ಮಗ, ನನ್ನ ಸಾವು ನೀನ್ ನೋಡ್ಬೇಕಾಗಿತ್ತು. ಈಗ ನೋಡು, ನಿನ್ ಸಾವನ್ನ ನಾನ್ ನೋಡೋಂಗಾಯ್ತಲ್ಲಪ್ಪ ದೇವ್ರೇ. ನಮ್ಮನೆ ಮೇಲೆ ಯಾರ್ ಕಣ್ ಬಿತ್ತೋ ಏನೋ, ನಮ್ಮನೆನೇ ಸ್ಮಶಾನ ಆಗೋಯ್ತು. ರೀ, ಹೋಗಿ ಇಂದ್ರನ್ ಕರ್ಕೊಂಡ್ ಬನ್ನಿ. ಸರಿ. ತುಳಸಿ, ತುಳಸಿ, ತುಳಸಿ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಲಪ್ಪ. ಅಯ್ಯೋ, ಊರಿನ ಅಧ್ಯಕ್ಷೆ ಆಗ್ಬೇಕು ಅಂತ ಆಸೆ ಪಟ್ವಿ. ಅಧ್ಯಕ್ಷೆ ಏನೋ ಆದ್ಲು, ಆದ್ರೆ ಪ್ರಮಾಣ ವಚನ ಸ್ವೀಕರಿಸೋದಕ್ಕೂ ಮುಂಚೆನೆ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಲಲ್ಲಪ್ಪ. ಮಗನೇ, ಹೇಳ್ಬೇಡ ಕಣೋ, ಸಮಾಧಾನ ಮಾಡ್ಕೊಳ್ಳೋ. ಇಂದ್ರ, ನೋಡಲಿ, ನಾನು ಏನು ಬೇಕಾದ್ರೂ ಸಹಿಸ್ಕೊತೀನಿ. ನಿನ್ನ ಕಣ್ಣಲ್ಲಿ ನೀರು ಬಂದರೆ ಅದನ್ನು ಸಹಿಸ್ಕೊಳಕ್ಕೆ ನನ್ನ ಕೈಲಿ ಆಗಲ್ಲ ಮಗನೇ. ಹಂಗೆ ಹೇಗಪ್ಪ ಇರಲಿ, ನನ್ನ ಉಸಿರೇ ಹೊರಟೋಯ್ತಲ್ಲಪ್ಪ. ಇನ್ಮೇಲೆ ನಾನು ಏನೇ ಇದ್ರು ಜೀವಂತ ಶವ ಅಷ್ಟೇ ಅಪ್ಪ, ಜೀವಂತ ಶವ ಅಷ್ಟೇ. ಎಲ್ಲ ಹೇಳ್ಬೇಡಪ್ಪ. ನೋಡು ಮಗನೇ, ನಿನ್ನ ಪರಿಸ್ಥಿತಿ ನನಗೆ ಅರ್ಥ ಆಗತ್ತೆ. ಆದರೆ ಯಾವತ್ತಿದ್ರು ಊಟದವರು ಸಾಯಲೇಬೇಕಲ್ವೇನೋ. ಆದರೆ ಅವಳು ಬೇಗ ಸತ್ತೋಗ್ಬಿಟ್ಲು ಅಷ್ಟೇ. ಮಗನೇ, ಆ ವಿಧಿ ಮುಂದೆ ನಾವೇನು ಅಲ್ಲ ಕಣೋ. ಬಾಬಾ, ನಿನಗೋಸ್ಕರ ಎಲ್ಲರೂ ಕಾಯ್ತಾ ಇದ್ದಾರೆ. ಮಾಡಬೇಕಾಗಿರೋ ಕಾರ್ಯ ತುಂಬ ಇದೆ. ಹೇಳು ಮಗನೇ. ಇಲ್ಲಪ್ಪ, ನಾನು ಎಲ್ಲಿಗೂ ಬರೋದಿಲ್ಲ, ಏನು ಮಾಡೋದಿಲ್ಲ. ನನ್ನನ್ನು ಒಂಟಿಯಾಗಿ ಬಿಟ್ಬಿಡಪ್ಪ, ನನ್ನನ್ನು ಒಂಟಿಯಾಗಿ ಬಿಟ್ಬಿಡು. ಹಾಗಂದ್ರೆ ಆಗತ್ತೇನಪ್ಪ. ನೋಡಿಲಿ, ಅವಳು ಸತ್ತೋದ್ಮೇಲೆ ಅವಳು ಕಾರ್ಯ ಮಾಡಲಿಲ್ಲ ಅಂದರೆ ಅವಳ ಆತ್ಮಕ್ಕೆ ಶಾಂತಿ ಸಿಗಲ್ಲ ಮಗನೇ. ಮಗನೇ, ನಡಿಯಪ್ಪ. ಇಲ್ಲಪ್ಪ, ಅವಳು ಕಾರ್ಯ ಮಾಡಬೇಕು. ಬಾ ಮಗನೇ, ಎದಳು, ನಡಿಯಪ್ಪ. ಅಳಿಮಯ್ಯ, ನಿನ್ ಜೀವನದಾಗೆ ಹಿಂಗಾಗುತ್ತೆ ಅಂತ ನನ್ನ ಕನಸು ಮನಸ್ನಾಗೂ ಎಣ್ಸಿರ್ಲಿಲ್ಲ ಕಣಪ್ಪ. ಆ ದೇವರಿಗೆ ಕರುಣೆ ಅನ್ನೋದೇ ಇಲ್ಲ. ಬದುಕಿ ಬಾಳ್ಬೇಕಾಗಿದ್ ನಿನ್ ಬಾಳಲ್ಲಿ ಬಿರುಗಾಳಿ ಎಬ್ಬಿಸ್ಬಿಟ್ಟ. ಅಯ್ಯೋ, ಸಮಾಧಾನ ಮಾಡ್ಕೊಳಮ್ಮ. ಆದ್ರೂ ಮಾವ, ನಮ್ ತುಳಸಿ ಇಷ್ಟು ಬೇಗ ಬಿಟ್ಟು ಹೋಗ್ತಾಳಂತ ನಾವು ಅನ್ಕೊಂಡೇ ಇರ್ಲಿಲ್ಲ. ಅಯ್ಯೋ, ಎಲ್ರು ಹತ್ಕೊಂಡ್ ಕೂತ್ಕೊಂಡ್ರೆ ಕಾರ್ಯ ಮಾಡೋರು ಯಾರು? ತುಳಸಿಗೆ ಆಯಸ್ಸಿದ್ದಿದ್ದೇ ಇಷ್ಟು ಅನ್ಸುತ್ತೆ.
ಎಲ್ಲ ನಮ್ಮ ಹಣೆ ಬರ. ಅಯ್ಯೋ ತುಳಸಿ, ಮಗನೇ, ಅಣ್ಣ ಅವನನ್ನ ತಡಿಬೇಡ, ಬಿಟ್ಬಿಡೋಣ. ಅವನು ಸಮಾಧಾನ ಆಗ್ಲಿ, ಆಮೇಲೆ ಎಲ್ಲ ಸರಿ ಹೋಯ್ತದೆ. ಅಯ್ಯೋ ತುಳಸಿ, ಸಮಾಧಾನ ಮಾಡ್ಕೊಡಮ್ಮ. ನಂಗೆ ಗೊತ್ತು ಪುಟ್ಟಿ ನೀನು ಸತ್ತಿಲ್ಲ ಅಂತ. ಒಂದಲ್ಲ ಒಂದಿನ ನೀನು ವಾಪಸ್ ಬರ್ತೀಯ ಅಂತನೂ ಗೊತ್ತು. ಆಗ ನಾನು ಮಾತಾಡ್ಸಲ್ಲ, ಖಂಡಿತ ಮಾತಾಡ್ಸಲ್ಲ. ನೀನು ಸತ್ತಿಲ್ಲ, ಬದುಕಿದೀಯ ಅಂದರೆ ಇಲ್ಲಿ ಯಾರೂ ನಂಬ್ತಾನೆ ಇಲ್ಲ. ಎಲ್ಲರೂ ನನ್ನ ಹುಚ್ಚ ಹುಚ್ಚ ಅಂತ ಇದ್ದಾರೆ. ನೀನು ಬೇಗ ಬಂದು ನಮ್ಮಣ್ಣ ಹುಚ್ಚ ಅಲ್ಲ, ನೀವೆಲ್ಲರೂ ಹುಚ್ಚರು ಅಂತ ಹೇಳು ಪುಟ್ಟಿ, ಹೇಳ್ಬಿಡು. ನಿನಗೆ ನನ್ನ ಮೇಲೆ ಕೋಪ ಇರಬೇಕು, ಅದಕ್ಕೆ ನೀನು ಹೀಗೆ ಮಾಡ್ತಿದ್ಯಾ. ಪರವಾಗಿಲ್ಲ ಬಿಡು, ನೀನು ಎಲ್ಲಿದ್ಯಾ ಅಲ್ಲಿಗೆ ನಾನೇ ಬರ್ತೀನಿ. ಶಿವಣ್ಣ, ಶಿವಣ್ಣ, ಬರ್ತೀನಿ. ಶಿವಣ್ಣ. ಹಾ, ನೋಡಿ ಗೌಡ್ರೆ, ನಮ್ಮ ಶಿವಣ್ಣನ ಸ್ಥಿತಿ ಹೆಂಗಾಗೋಯ್ತು. ಮಾತಾಡ್ಸಿದ್ರು ಮಾತಾಡ್ದಂಗೆ ಹೋಗ್ತಾವ್ರೆ.